ಭೀಮನ ಅಮಾವಾಸ್ಯೆ ಕತೆ. ಶಕ್ತಿ ಗಣೇಶನ ಭಕ್ತಿಯಲ್ಲಿ ಬಲಗೊಂಡು ಭಕ್ತಿಪೂರ್ವಕವಾಗಿ ಕಥೆಯ ಕೇಳಿ, ಮುತ್ತೈದೆ ತನಗಳ ಶರಗೊಡ್ಡಿ ಬೇಡುವೆ, ಅರ್ತಿಯಿಂದಲಿ ನೋವೆ ತೊಡಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಕತ್ಲೇರಾಯನ ಹೊಟ್ಟೆಯಲ್ಲಿ ಪುತ್ರ ಹುಟ್ಟಿದನೆಂದು ವಿಪ್ರಸುರರೆಲ್ಲ ನೆರೆದರಾಗ, ಅರ್ತಿಯಿಂದಲೇ ಹೋಗಿ ಜಾತಕವನ್ನು ಬರೆಸಿ ಇಟ್ಟರು ಕಾಳಿಂಗನೆಂಬ ಹೆಸರು. ಜ್ಯೋತಿಗೆ ಸಕಲ ಸನ್ಮತಿಗೆ ಕತ್ಲೇರಾಯನ ಮಗ ಕಾಳಿಂಗರಾಯನು ಅರ್ತಿಯಿಂದ ಬೇಟೆಗೆ ಹೋದನು. ಚಿತ್ರದ ಹುಳಿ ಕಂಡು ಮೂರ್ಛೆಗೈದನು, ಮಾತಾ ಪಿತೃಗಳು ನೆರೆದರಾಗ. ಜ್ಯೋತಿಗೆ ಸಕಲ ಸನ್ಮತಿಗೆ ಪಟ್ಟವಾಳಿಯ ಸೆರಗಿಲೆ 10,000 ಹೊನ್ನ ಕಟ್ಟಿದರು ಆ ಕ್ಷಣದೊಳಗೆ. ಸತ್ತ ಶವಕ್ಕೆ ಹೆಣ್ಣು ಕೊಟ್ಟಿರೆ ಎನ್ನುತ್ತಲೇ ಪಟ್ಟಣದೊಳಗೆಲ್ಲ ಸಾರಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಣ್ಣ ಹತ್ತಿಗೆ ಬಳಿಯಲಿ ಕಣ್ಣಿಕೆಯನ್ನು ಬಿಟ್ಟು ಪುಣ್ಯ ಪುರುಷರು ಕಾಶಿಗೆ ಹೋದರು. ಮಾನ್ಯರ ಮಗತ ಮೂರ್ಛೆಗೈದನು, ಕಣ್ಣಿಕೆಯನ್ನು ಕೊಡು ಎಂದು ಕೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಣ್ಣ ಹತ್ತಿಗೆ ಕೂಡಿ ಆಲೋಚನೆಯ ಮಾಡಿ ಕಣ್ಣಿಗೆ ಧಾರೆಯ ನೆರೆಯೋಣಿಗೆ. ಬಣ್ಣ ಬಂಗಾರವು ಹುಣ್ಣಿನ ಜಾಳಿಗೆ ಕಣ್ಣಿಗೆ ಸಹಿತ ನಮಗಿವುದು. ಜ್ಯೋತಿಗೆ ಸಕಲ ಸನ್ಮತಿಗೆ ಆಗ ತಾಳಿಯ ತಂದು ಬೇಗ ಕಂಕಣ ಕಟ್ಟಿ ಶೀಘ್ರದಿಂದಲೇ ದಾರಿ ಎರೆದರು. ವೇಳೆ ಮೀರಿ ತೆಂದು ಹೊತ್ತಾಗ ವೈದ್ಯರು ಭಾಗೀರಥಿಯ ದಡದ ಮೇಲೆ. ಜ್ಯೋತಿಗೆ ಸಕಲ ಸನ್ಮತಿಗೆ ಕಾರೆಂಬ ಕತ್ತಲೆ ಬೋರೆಂದು ಮಳೆ ಬಂದು ಅರಣ್ಯದಲ್ಲಿ ಒಯ್ದು ನಿಲ್ಲಿಸಿದರು. ನಾರಿಯ ನಿನ ಗಂಡನ ಕಾಯ್ದುಕೋ ಎಂದು ಬೇಗನೆ ನಾರಿಯರು ತಿರುಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಂದ ಮಾತನ್ನು ಕೇಳಿ ನೊಂದು ತನ್ನ ಮನದೋಳು ಇಂದಿರಾಪತಿಯೇ ಗತಿಯೆನ್ನುತ್ತ ತಂದೆ ತಾಯಿಗಳನ್ನು ಮನದೋಳು ನೆನೆಯುತ್ತ ರಂಬೆ ಅತಿ ದುಃಖ ಪಡುತ್ತಿದ್ದಳು. ಜ್ಯೋತಿಗೆ ಸಕಲ ಸನ್ಮತಿಗೆ ಒಂದು ಗಲ್ಲದಲ್ಲಿ ಹಾಳು ಒಂದು ಗಲ್ಲದಲ್ಲಿ ಬೆಣ್ಣೆ, ಕಂದಮ್ಮ ನಿನಗೇಕೆ ಕಡು ದುಃಖವು, ರಂಬೆ ನಮ್ಮ ಮಂದಿರಕ್ಕೆ ಬಾಬಾ ಎನ್ನುತ್ತಲೇ ಚಂದದಿ ಮಾವಯ್ಯ ಕರೆದನಾಗ. ಜ್ಯೋತಿಗೆ ಸಕಲ ಸನ್ಮತಿಗೆ ರೊಕ್ಕ ಕಾಶೆ ಮಾಡಿ ಕೊಟ್ಟರು ನಮ್ಮವರು, ಮತ್ತೆ ಆ ಊರಿಗೆ ಹೋಗೆನೆಂದಳು. ಅತ್ತುಂಬ ಅಡವಿಯ ಚಿತ್ತದೊಳ್ಳಬನ ಹತ್ತಳೆ ಇದ್ದು ನಾ ಕಾಯ್ದುಕೊಂಬೆ. ಜ್ಯೋತಿಗೆ ಸಕಲ ಸನ್ಮತಿಗೆ ಅಂದ ಮಾತನು ಕೇಳಿ ಅತಿ ಕ್ಲೇಶ ಪಡುತ್ತಳಿ ಬಂದ ಭೂಪನು ತನ್ನ ಅರಮನೆಗೆ. ಅಂದುದಯವಾಗಲು ರಂಬೆಯರು ಮಕ್ಕಳು ಚಂದದಿ ಪುಷ್ಪಗಳ ತರ ನಡೆದರು. ಜ್ಯೋತಿಗೆ ಸಕಲ ಸನ್ಮತಿಗೆ ರಾಯಣ ಮಡದಿ ಭೂದೇವನ ಕಿರಿ ತಂಗಿ ನೀರ ದಡದಲ್ಲಿ ಕುಳಿತಿದ್ದಳು. ಬಾಹೋಬಾಳೆಯರೊಳಗಿನ ಸುದ್ದಿ ಏನು ಇದೆಂದು ಕೇಳಿದಳು. ಜ್ಯೋತಿಗೆ ಸಕಲ ಸನ್ಮತಿಗೆ ಆಷಾಢ ಮಾಸದಲ್ಲಿ ಈ ವ್ರತವ ಮಾಡಲು ಶ್ರೀಶನೊಳುಮೆಯು ನಮಗಾಗುವುದು. ಪೋಷಿಸಿ ಪತಿಯ ಚೀರಾಯು ಮಾಡುವನೆಂದು ತೋಷದಿ ಬಾಳೆಯರ ಹೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಊರೊಳಗೆಲ್ಲ ಠಾಣಾದೇವಿಗೆ ನೋವಿ ನೂಲಬೇಕೆಂಬ ಸಂಭ್ರಮದಿ ಗೋಗಳ ಕಾಯ್ಕೊಂಡು ಹೂಗಳ ಕೊಯ್ಕೊಂಡು ಬೋರೆಂದು ನಾರಿಯರು ತೆರಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಂದ ಮಾತನ್ನು ಕೇಳಿ ಅತಿ ಹರುಷವ ತಾಳಿ ಬಂದಳು ಭಾಗೀರಥಿ ನದಿಯೊಳಗೆ. ಮಿಂದು ಮಡಿಯ ನೊಟ್ಟು ಸಂದೇಹವಿಲ್ಲದೆ ಚಂದದಿ ನಡೆದಳು ಶವ ಬಿದ್ದ ಸ್ಥಳಕ್ಕೆ. ಜ್ಯೋತಿಗೆ ಸಕಲ ಸನ್ಮತಿಗೆ ಸಿದಿಗೆಯನ್ನು ಮುರಿದು ಠಾಣಾದೇವಿಗೆಯನ್ನು ಮಾಡಿ ಶೀಘ್ರದಿ ಮಳಲ ಮುಟ್ಟಿಗೆಯನ್ನು ಮಾಡಿ ನಾರು ಬತ್ತಿಯ ಮಾಡಿ ನೀರು ಎಣ್ಣೆಯ ಮಾಡಿ ತಾನಲ್ಲಿ ಗೌರಿಯನು ತಳಗ. ಜ್ಯೋತಿಗೆ ಸಕಲ ಸನ್ಮತಿಗೆ ಊರೊಳಗೆಲ್ಲ ಠಾಣಾದೇವಿಗೆ ನೋಡಿ ಅಣ್ಣಯ್ಯ ಭಂಡಾರವ ನೊಡೆದು ಕೊಟ್ಟ. ನನ್ನ ಭಂಡಾರವ ನೊಡೆಯುವನಾರೆಂದು ತುಂಬು ನಾರಿಯರೆಳ್ಳೆಗೆಣ್ಣು. ಜ್ಯೋತಿಗೆ ಸಕಲ ಸನ್ಮತಿಗೆ ನಂದಿಯ ನೆರೆಕೊಂಡು ಕೆಂಜಡೆ ಧರಿಸಿದ ಚಂದ್ರಶೇಖರ ಪಾರ್ವತಿ ಬಂದರು. ತಂಗಿಯದೇನೆಂದು ಚಂದದಿ ಹೇಳನನ್ನು ಇಂದಿನ ವ್ರತವಿರದು ಅರ್ಹಿದಳು. ಜ್ಯೋತಿಗೆ ಸಕಲ ಸನ್ಮತಿಗೆ
ಪಾರ್ವತಿಯು ವ್ರತವನ್ನು ಹೇಳಿದಳು, ಮಹದೇವ ಭಂಡಾರ ಒಡೆದುಕೊಟ್ಟ, ತಂದು ಕಮಂಡಳು ದಕ್ಕ ಸಿಡಿಸಳು, ಭೂಮಂಡಳಪತಿ ಮೈ ಮುರಿದನೆದನು, ಜ್ಯೋತಿಗೆ ಸಕಲ ಸನ್ಮತಿಗೆ. ಕಣ್ಣು ತೆಗೆದು ನೋಡಿ ಕನ್ಯ ನಿಧಾರು, ಹೆಣ್ಣೆ ನಿಧಾರ ಮಗಳೆಂದರು, ಹೊಣ್ಣೆಗಾಶೆ ಮಾಡಿ ಕೊಟ್ಟವರು ನಮ್ಮವರು, ನಿಮ್ಮವರು ಧಾರೆಯನ್ನು ಎರೆದರು, ಜ್ಯೋತಿಗೆ ಸಕಲ ಸನ್ಮತಿಗೆ. ನಾರಿ ಪುರುಷರು ಆನಂದದಿರುತ್ತಿರಲು, ಗೋವು ಕಾಯುವ ಮಕ್ಕಳು ಕಂಡರು, ಬೇಗನೆ ಬಂದು ರಾಯ ನಿನ್ನಯ ಮಗ ಸೊಸೆ ನೀರ ದಳದಲ್ಲೇ ಆನದಿಂದಿರುತ್ತಿಹರು, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತ ಕೇಳುತ್ತ ಭೂಪತಿಯ ತಾನು ಪ್ರೇಮಾಶ್ರುಗಳ ಚೆಲ್ಲಿ ಹೀಗೆದನು, ಸ್ವಾಮಿ ಶ್ರೀಹರಿಯ ದಯ ನನಗಾಯಿತೆನುತ್ತಲಿ, ಮತ್ತೆ ಬ್ರಾಹ್ಮಣರ ಸಹಿತ ತಾ ಬಂಧನು, ಜ್ಯೋತಿಗೆ ಸಕಲ ಸನ್ಮತಿಗೆ. ಪುತ್ರ ಸೊಸೆಯ ನೋಡಿ ಅತ್ಯಂತ ಹರ್ಷದಿ ಚಿತ್ರದೊಳಗೆ ನಲಿಯುತ್ತಿದ್ದನು, ಮತ್ತೆ ನಮ್ಮ ಹಿರಿಯರು ದಯವು ಇದೇನು ತಳಿ ಲಕ್ಷ ಗೋದಾನಗಳನ್ನು ಕೊಟ್ಟನು, ಜ್ಯೋತಿಗೆ ಸಕಲ ಸನ್ಮತಿಗೆ. ಅತ್ತೆ ಮಾವ ಸುತ್ತ ಬಳಗವು ಬಂದು, ಹತ್ತಿರ ಇದ್ದ ಗೆಳತಿಯರು ಬಂದು, ಸತ್ತಾತನು ಹೇಗೆ ಬದುಕಿದನೆಂದು ಆಶ್ಚರ್ಯಪಟ್ಟು ಕೇಳಿದರು, ಜ್ಯೋತಿಗೆ ಸಕಲ ಸನ್ಮತಿಗೆ. ತಂದೆ ತಾಯಿ ಬಂದು ಬಳಗವು ಬಂದು, ರಂಬೆ ಗೆಳತಿಯರೆಲ್ಲ ಬಂದು, ಇಂದು ಸತ್ತಾತನು ಹ್ಯಾಂಗೆ ಬದುಕಿದನೆಂದು ಸಂಭ್ರಮಾಶ್ಚರ್ಯದಿ ಕೇಳಿದರು, ಜ್ಯೋತಿಗೆ ಸಕಲ ಸನ್ಮತಿಗೆ. ಏನು ನೋವಿಯ ನೂತಿ ಏನು ಬಾಗಿನ ಕೊಟ್ಟಿ ಮಾವಯ್ಯ ಸೊಸೆಯನ್ನು ಕೇಳಿದನು, ಆಷಾಢ ಮಾಸದಲ್ಲಿ ಅಮಾವಾಸ್ಯೆ ದಿನದಲ್ಲಿ ದಿವಶಿ ಗೌರಿಯ ಜೊತೆ ನಾನು, ಕಂದ ಸೊಸೆಯನ್ನು ಅಂದನವನೇರಿಸಿ ಬಂದರು ಬಹಳ ಸಂಭ್ರಮದಲ್ಲಿ, ತಂದೆ ತಾಯಿಗಳು ಹಿಂದಿನ ವಾರ್ತೆ ಕೇಳಿ ಆನಂದದಿ ನಂದಿಗೆ ಹರಿಸಿದರು, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಷ್ಟು ಜನರು ಸಹಿತ ಪಟ್ಟಣವನ್ನು ಪೊಕ್ಕು ಶ್ರೇಷ್ಠ ಸಿಂಹಾಸನವನ್ನೇರಿದನು, ಪಟ್ಟಗಟ್ಟಲು ರಾಜ ಅಷ್ಟ ಜನರಿಗೆ ಉಡುಗೊರೆ ಕೊಟ್ಟು ಸಂತೋಷದಿ ಆರುತಿಯ ಬೆಳಗಿದರು, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಣ್ಣ ಅತ್ತಿಗೆಯರು ಕಿನ್ನ ಮಣದಿ ಪೋಗೆ ಮನ್ನಿಸಿ ಅವರಿಗಾವರಿಸುತ್ತಲಿ, ಎನ್ನ ದೈವಕ್ಕೆ ನೀವೇನನು ಮಾಡುವಿರಿ ಅನ್ನುತ್ತ ಅವರ ತೋಷಿಸುತ್ತಿದ್ದಳು, ಜ್ಯೋತಿಗೆ ಸಕಲ ಸನ್ಮತಿಗೆ. ಪತಿವ್ರತ ಸ್ತ್ರೀಯರಿ ಗತಿ ಕ್ರೋಧವಿಲ್ಲೆಂದು ಪೃಥ್ವಿಯೊಳಗಿನ ಜನರು ಪೊಗಳಿದರು, ಸತಿಪತಿಯರು ಕೂಡಿ ಹಿತದಿ ರಾಜ್ಯವನಾಳಿ ಶಿತಿಸೂರ ರಚಿಸಿ ಗತಿ ಪಡೆದರು, ಜ್ಯೋತಿಗೆ ಸಕಲ ಸನ್ಮತಿಗೆ. ಅಡವಿ ಅರಣ್ಯಕ್ಕಾಗಿ ಕಡೆಯಿಲ್ಲವರತವಾಗಿ ಬಡ ಪಾರ್ವತಿ ಬಂದು ವರ ಕೊಟ್ಟಳು, ದೃಢಮಣದಲ್ಲಿ ಪಾರ್ವತಿಯ ನೂತ ನೋವಿಯ ಒಡವಿಯೊಳಗೆಲ್ಲ ಅಗಳಿ ನೋವಿ, ಜ್ಯೋತಿಗೆ ಸಕಲ ಸನ್ಮತಿಗೆ. ಮಂಗಳಂ.